नमस्कार विद्यार्थी आत्मीय विद्यार्थी ना पाठ एर गंधर सेना पाठव हिंदी तरगतली अथवा हिंदी वीडियो अभ्यास मे प्रारंभ विद्यार्थी इवत ना गंधर सेना पाठद मुंद भाग अभ्यास माड़ोण हिंदी वीडियो ना राजन पटोल मंत्री अलता बंद ऐने अली रोदन कज यहां आज्ञा राज्यद घोषणे जो अंतपुर ऐके दुख गोंद तुम्हें अ हिंदी वीडियो ना नोड़ी अदर मुद्दे भाग अभ्यास मोड़ा तवेलू तम हर पाठ्यपुस्तक तेजुकू दिन तरगति के स्वागत विद्यार्थी ना एर गंधर सेना पाठव अभ्यास माताी जानपद मूलदिंद आरिसिकोंडु रचिसलादंत ई कथेयल्लि हिंदिन वीडियोदल्लि नावु राजन ओड्डवलगदल्लि नडेद सन्निवेशवन्न अभ्यास माडिद्देवे अंद्रे अल्लि मंत्रि गट्टियागि अळुत्ता बंदु राजगनिगे ई रीतियागि हेळुत्ताने गंधर्व सेनरु तीरिकोंडरु अंत आग राज ತನ್ನ ಒಡ್ಡೋಲಗವನ್ನ ಪರಿಸಮಾಪ್ತಿಗೊಳಿಸಿ ರಾಜ್ಯದಂತ 4 ದಿನಗಳ ಕಾಲ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪನೆ ಮಾಡುತ್ತಾನೆ ನಂತರ ವೈದ್ಯರನ್ನ ಕರೆಸಿ ಮಂತ್ರಿಗೆ ಉಪಚಾರ ಮಾಡುವರಲಿಕ್ಕೆ ಹೇಳ್ತಾನೆ ಹಾಗೆ ಹೇಳಿ ಆತ ತನ್ನ ಅಂತಃಪುರಕ್ಕೆ ಹೋಗುತ್ತಾನೆ ಅಲ್ಲಿಯೂ ಕೂಡ ಆತ ಕರುಳು ಕಿತ್ತು ಬರುವಂತೆ ಅಳಲಿಕ್ಕೆ ಪ್ರಾರಂಭ ಮಾಡುತ್ತಾನೆ ಅವನ ರಾಣಿಯರು ಶೋಕ ಕ್ಕೆ ಕಾರಣವನ್ನು ತಿಳಿದುಕೊಂಡು ಅವರು ಕೂಡ ರಾಜನ ದುಃಖ ತಮ್ಮ ದುಃಖ ಎಂದು ತಿಳಿದು ಕರುಳು ಕೆಂಡು ಹಿಂಡುವಂತೆ ಎದೆ ಬಡಿದುಕೊಂಡು ಅಳಲು ಪ್ರಾರಂಭಿಸುತ್ತಾರೆ ಹೀಗೆ ಅಂತಃಪುರ ಗೊಂದಲ ಹಾಗೂ ದುಃಖದಿಂದ ತುಂಬಿ ಹೋಗುತ್ತದೆ ಇಷ್ಟು ಈ ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡಿದ್ದೇವೆ ಇನ್ನು ಮುಂದಿನ ಸಾರಾಂಶವನ್ನು ಗಮನಿಸಿ ಮುಂದೆ ಏನಾಗುತ್ತೆ ಅಂದ್ರೆ ರಾಣಿಯ ಸೇವಕಿಯೊಬ್ಬಳಿಗೆ ಈ ಎಲ್ಲಾ ಗೊಂದಲ ಏಕೆಂದು ತಿಳಿಯಲಿಲ್ಲ ಅವಳು ಮಹಾರಾಣಿಯವರೇ ಎಲ್ಲರೂ ಏಕೆ ಹೇಳುತ್ತಿದ್ದಾರೆ ಎಂದು ಕೇಳಿದಳು ರಾಣಿ ನಿಟ್ಟುಸಿರು ಬಿಟ್ಟು ಪಾಪ ಗಂಧರ್ವ ಸೇನರು ತೀರಿಕೊಂಡರಂತೆ ಎಂದಳು ಸೇವಕಿ ಚುರುಕು ಬುದ್ಧಿಯವಳು ಅವಳು ಆಲೋಚನೆ ಮಾಡಿದಳು ಈ ನಮ್ಮ ಮಹಾರಾಜರಿಗೂ ಆ ಗಂಧರ್ವ ಸೇನರಿಗೂ ಏನು ಸಂಬಂಧ ಎಂದು ಆತಂಕದಿಂದ ರಾಣಿಯ ಬಳಿ ಕೇಳಿದಳು ರಾಣಿ ಅದು ತನಗೆ ಗೊತ್ತಿಲ್ಲವೆಂದು ನುಡಿದು ರಾಜನ ಬಳಿಗೆ ಓಡಿ ಹೋಗಿ ಗಂಧರ್ವ ಸೇನರು ಯಾರು ಎಂದು ಕೇಳಿದಳು ರಾಜನಿಗೂ ಗೊತ್ತಿಲ್ಲ ಆತ ಕನ್ಕನ್ ಬಿಟ್ಟು ತಾನೆಂತ ಮೂರ್ಖತನದ ಕೆಲಸ ಮಾಡಿದೆ ಅಂದುಕೊಂಡು ಕೂಡಲೇ ಆಸ್ಥಾನಕ್ಕೆ ತೆರಳಿದ ಈಗಾಗಲೇ ವೈದ್ಯರ ಉಪಚಾರದಿಂದ ಸುಧಾರಿಸಿಕೊಂಡಿದ್ದ ಮಂತ್ರಿಯನ್ನು ಕರೆಸಿಕೊಂಡು ಮಂತ್ರಿಗಳೇ ಯಾರು ಈ ಗಂಧರ್ವ ಸೇನಾ ಎಂದು ಪ್ರಶ್ನಿಸಿದ ಮಹಾರಾಜರೇ ದಯವಿಟ್ಟು ಕ್ಷಮಿಸಿ ಗಂಧರ್ವ ಸೇನರು ಯಾರೆಂಬುದು ನನಗೂ ತಿಳಿದಿಲ್ಲ ಆದರೆ ಪಡೆಯ ಮುಖ್ಯಸ್ಥನು ಗಂಧರ್ವ ಸೇನಾ ತೀರಿಕೊಂಡರೆಂದು ಗಟ್ಟಿಯಾಗಿ ಗಂಟಲು ಹರಿಯುವಂತೆ ಕೂಗುತ್ತಾ ಅಳುತ್ತಿರುವುದನ್ನು ಕಂಡು ನಾನು ಅತ್ತೆ ಎಂದು ಮಾರ್ನುಡಿದ ರಾಜನ ಕೋಪ ನೆತ್ತಿಗೇರಿತು ನೀನೊಬ್ಬ ಮೂರ್ಖ ಕೂಡಲೇ ಹೋಗಿ ಗಂಧರ್ವ ಸೇನಾ ಯಾರೆಂದು ಪತ್ತೆ ಮಾಡಿಕೊಂಡು ಬಾ ಎಂದ ಮಂತ್ರಿ ರಾಜನಿಗೆ ವಂದಿಸಿ ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು ಅಂದುಕೊಂಡು ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿದ ಪಡೆಯ ಮುಖ್ಯಸ್ಥನನ್ನು ಕಂಡು ಗಂಧರ್ವ ಸೇನರು ಯಾರು ಎಂದು ಪ್ರಶ್ನಿಸಿದ ಸ್ವಾಮಿ ಅವರು ಯಾರು ಏನಾಗಿದ್ದರು ಎಂದು ನನಗೆ ತಿಳಿಯದು ಆದರೆ ಅವರು ತೀರಿಕೊಂಡರೆಂದು ಸ್ವತಃ ನನ್ನ ಹೆಂಡತಿಯೇ ಅಳುತ್ತಿದ್ದಳು ಈ ಸುದ್ದಿಯನ್ನು ನಿಮಗೆ ಹೇಳಬೇಕೆನಿಸಿತು ಬಂದು ಹೇಳಿದೆ ಎಂದನು ನೋಡಿ ಏನಾಗಿದೆ ಅಲ್ಲಿ ಗೊಂದಲ ಉಂಟಾದಾಗ ದುಃಖ ಅಂತಃಪುರದಲ್ಲಿ ಮಡುಗಟ್ಟಿದಾಗ ಸೇವಕಿ ಆ ರಾಣಿಯ ಒಬ್ಬ ಸೇವಕಿ ಇರ್ತಾಳೆ ಇಷ್ಟೆಲ್ಲ ಗೊಂದಲ ಏಕೆ ಅಂತ ಅವಳಿಗೆ ಅರ್ಥ ಆಗಲಿಲ್ಲ ಅವಳು ಮಹಾರಾಣಿ ಹತ್ರ ಅವರು ಬಂದು ಮಹಾರಾಣಿಯವರೇ ಎಲ್ಲರೂ ಏಕೆ ಹೇಳುತ್ತಿದ್ದಾರೆ ಅಂತ ಕೇಳ್ತಾಳೆ ರಾಣಿ ನಿಟ್ಟುಸಿರು ಬಿಟ್ಟು ಅಂದರೆ ಅಳೋದನ್ನು ನಿಧಾನ ಮಾಡಿಕೊಂಡು ಸ್ವಲ್ಪ ಶಾಂತವಾಗಿ ಪಾಪ ಗಂಧರ್ವ ಸೇನರು ತೀರಿಕೊಂಡರಂತೆ ಎಂದಳು ಹೇಳ್ತಾಳವಳು ಸೇವಕಿ ಸ್ವಲ್ಪ ಚುರುಕು ಬುದ್ಧಿಯವಳು ಸ್ವಲ್ಪನೇನು ಜಾಸ್ತಿನೇ
ಚುರುಕು ಬುದ್ಧಿಯವಳು. ಅವಳು ಆಲೋಚನೆ ಮಾಡ್ತಾಳೆ. ಏನು ಆಲೋಚನೆ ಮಾಡ್ತಾಳೆ? ನಮ್ಮ ಮಹಾರಾಜರಿಗೂ ಗಂಧರ್ವಸೇನರಿಗೂ ಏನು ಸಂಬಂಧ? ಮಹಾರಾಜ ಯಾರು, ಈ ಗಂಧರ್ವಸೇನ ಯಾರು, ಯಾವ ರೀತಿಯಲ್ಲಿ ಇವರಿಗಿಬ್ಬರಿಗೂ ಸಂಬಂಧ ಇದೆ ಅಂಥೇಳಿ ಆತಂಕದಿಂದ ಏನೋ ಮಾಡ್ತಾಳೆ, ರಾಣಿಗೆ ಕೇಳ್ತಾಳೆ. ಆಗ ರಾಣಿ ಹೇಳ್ತಾಳೆ, ತನಗೆ ಅದು ಗೊತ್ತಿಲ್ಲ. ಆಮೇಲೆ ಏನು ಮಾಡ್ತಾಳೆ, ತಕ್ಷಣ ಹೇಳಿ ರಾಜನ ಕಡೆಗೆ ಹೋಗ್ತಾಳೆ. ರಾಣಿ ರಾಜನ ಬಳಿಗೆ ಓಡಿ ಹೋಗ್ತಾಳೆ. ಓಡಿ ಹೋಗಿ ಗಂಧರ್ವಸೇನರು ಯಾರು ಎಂದು ಕೇಳ್ತಾಳೆ ತನ್ನ ರಾಜನನ್ನು. ರಾಜನಿಗೂ ಗೊತ್ತಿಲ್ಲ, ಕನ್ಕನ್ ಬಿಡ್ತಾನೆ. ಅಯ್ಯೋ, ತಾನೆಂಥ ಮೂರ್ಖತನದ ಕೆಲಸ ಮಾಡಿದೆ ಅಂದುಕೊಂಡು ತಕ್ಷಣ ಅಲ್ಲಿಂದ ಏನು ಮಾಡ್ತಾನೆ, ಆಸ್ಥಾನಕ್ಕೆ ಹೋಗ್ತಾನೆ. ಅರಮನೆಯ ಆಸ್ಥಾನಕ್ಕೆ ಹೋಗ್ತಾನೆ. ಈಗಾಗಲೇ ವೈದ್ಯರ ಉಪಚಾರದಿಂದ ಸುಧಾರಣೆಯನ್ನು ಕಂಡಿರತಕ್ಕಂಥ ಮಂತ್ರಿಯನ್ನು ಕರೆಸಿಕೊಳ್ತಾನೆ ತನ್ನ ಬಳಿಗೆ. ಕೇಳ್ತಾನೆ, ಮಂತ್ರಿಗಳೇ, ಯಾರು ಈ ಗಂಧರ್ವಸೇನ ಎಂದು ಪ್ರಶ್ನೆ ಮಾಡ್ತಾನೆ. ಆವಾಗ ಮಂತ್ರಿ ಹೇಳ್ತಾನೆ, ನೋಡಿರಿ ಮಹಾರಾಜರೇ, ದಯವಿಟ್ಟು ಕ್ಷಮಿಸಿ, ಗಂಧರ್ವಸೇನವರು ಯಾರೆಂಬುದು ನನಗೂ ತಿಳಿದಿಲ್ಲ. ಹೇಳ್ತಾನೆ ಮಹಾರಾಜರೇ, ಕೈ ಮುಗಿದು ಕೇಳ್ತಾನೆ ಅವನು, ನನಗೆ ದಯವಿಟ್ಟು ಕ್ಷಮಿಸಿ, ಈ ಗಂಧರ್ವಸೇನ ಯಾರೆಂಬುದು ನನಗೆ ಗೊತ್ತಿಲ್ಲ, ಅದು ನನಗೂ ತಿಳಿದಿಲ್ಲ. ಆದರೆ ಪಡೆಯ ಮುಖ್ಯಸ್ಥನು ಗಂಧರ್ವಸೇನ ತೀರಿಕೊಂಡರೆಂದು ಗಟ್ಟಿಯಾಗಿ ಗಂಟಲು ಹರಿಯುವಂತೆ ಅಳತಾ ಕುಳಿತಿದ್ದ. ಅವನನ್ನು ನೋಡಿದೆ, ನಾನು ಅತ್ತೆ ಅಂಥೇಳಿ ಆತ ಮಾರುತ್ತರವನ್ನು ಕೊಡ್ತಾನೆ. ಅಂದರೆ ಮಾರು ನುಡಿದ ಅಂದರೆ ಉತ್ತರವನ್ನು ರಾಜನಿಗೆ ಮಂತ್ರಿ ಕೊಡ್ತಾನೆ. ಆಗ ತಕ್ಷಣ ರಾಜನಿಗೆ ಕೋಪ ನೆತ್ತಿಗೇರುತ್ತೆ, ಭಾಳಷ್ಟು ಸಿಟ್ಟು ಬಂದುಬಿಡುತ್ತೆ ಅವನಿಗೆ. ಕೋಪದಲ್ಲಿ ಹೇಳ್ತಾನೆ, ನೀನೊಬ್ಬ ಮೂರ್ಖ, ಕೂಡಲೇ ಹೋಗಿ ಗಂಧರ್ವಸೇನ ಯಾರೆಂಬುದನ್ನು ಪತ್ತೆ ಮಾಡಿಕೊಂಡು ಬಾ ಅಂಥೇಳಿ ಆಜ್ಞೆಯನ್ನು ಕೊಡ್ತಾನೆ. ಆಗ ಮಂತ್ರಿ ರಾಜನಿಗೆ ನಮಸ್ಕಾರ ಮಾಡಿ, ಅಯ್ಯೋ ಕೇಳಿದ ಕಿವಿ ಊರಿಗೆ ಮಾರಿ ತಂದಿತ್ತು ಅಂದುಕೊಂಡು ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿದ. ನೋಡಿ, ಕೇಳಿದ ಕಿವಿ ಊರಿಗೆ ಮಾರಿ ತಂದಿತ್ತಂದರೆ ಯಾರೋ ಹೇಳಿದ್ದನ್ನು ಇನ್ಯಾರಿಗೂ ನಾವು ತಂದು ಹೇಳ್ತೀವಿ, ವಿಷಯವನ್ನು ಮುಟ್ಟಿಸ್ತೀವಿ. ನಮಗೆ ಸರಿಯಾದ ವಿಷಯ ಗೊತ್ತಿಲ್ಲದೇ ಇದ್ದಾಗ ಅದನ್ನು ಮತ್ತೊಬ್ಬರಿಗೆ ಹೇಳಬಾರದು, ಆವಾಗ ಅನಾಹುತಗಳಾಗುತ್ತವೆ ಎಂಬುದಕ್ಕೆ ಈ ಮಾತನ್ನು ನಾವು ಬಳಕೆ ಮಾಡ್ತೀವಿ. ಅಂದರೆ ಕೇಳಿದ ಕಿವಿ ಊರಿಗೆ ಮಾರಿ ತಂದಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿದ. ಕಾಲಿಗೆ ಬುದ್ಧಿ ಹೇಳಿದ ಅಂತಂದ್ರೇನು, ಆತ ಆ ವಿಷಯವನ್ನು ಪತ್ತೆ ಮಾಡಿಕೊಳ್ಳಿಕ್ಕೆ ಬರಲಿಕ್ಕೆ ಹೊರಟ ಅಂಥೇಳಿ ಇಲ್ಲಿ ಅರ್ಥ. ಹೋಗ್ತಾನೆ, ಯಾರ ಹತ್ರ ಹೋಗ್ತಾನೆ, ಪಡೆಯ ಮುಖ್ಯಸ್ಥನನ್ನು ಕಾಣ್ತಾನೆ. ಗಂಧರ್ವಸೇನರು ಯಾರು ಎಂದು ಪ್ರಶ್ನೆ ಮಾಡ್ತಾನೆ ಮಂತ್ರಿ. ಪಡೆಯ ಮುಖ್ಯಸ್ಥನನ್ನು ಗಂಧರ್ವಸೇನ ಯಾರು ಅಂತ ಪ್ರಶ್ನೆ ಮಾಡ್ತಾನೆ. ಆಗ ಆತನು ಹೇಳ್ತಾನೆ, ಸ್ವಾಮಿ ಅವರು ಯಾರು, ಏನಾಗಿದ್ದರು ಎಂದು ನನಗೆ ತಿಳಿಯೋದು. ಸ್ವಾಮಿ ಅವರು ಯಾರು, ಏನಾಗಿದ್ದರು ಎಂದು ನನಗೆ ಏನೂ ಗೊತ್ತಿಲ್ಲ. ಆದರೆ ಅವರು ತೀರಿಕೊಂಡವರೆಂದು ಸ್ವತಃ ನನ್ನ ಮನೆಯಲ್ಲಿ ನನ್ನ ಹೆಂಡತಿ ಅಳ್ತಾ ಇದ್ದಳು, ಆ ವಿಷಯವನ್ನು ನಿಮಗೆ ಹೇಳಬೇಕನ್ನಿಸ್ತು ಹೇಳಿದೆ ಅಂತ ಹೇಳ್ತಾನೆ. ಯಾರು, ಪಡೆಯ ಮುಖ್ಯಸ್ಥ ಮಂತ್ರಿಗೆ ಹೇಳ್ತಾನೆ. ಆಗ ನೋಡಿ ಮುಂದೆ ಏನಾಗುತ್ತೆ. ಮಂತ್ರಿ ತಲೆಯ ಮೇಲೆ ಕೈ ಹೊತ್ತು ಕುಳಿತ, ಇರಲಿ ಇವನ ಹೆಂಡತಿಯನ್ನು ವಿಚಾರಿಸೋಣ ಎಂದು ಇಬ್ಬರು ಆತನ ಮನೆಗೆ ಹೋಗಿ, ಯಾರಮ್ಮ ಈ ಗಂಧರ್ವಸೇನ ಎಂದು ಕೇಳಿದರು. ಅವಳು, ಸ್ವಾಮಿ ಗಂಧರ್ವಸೇನರ ಪರಿಚಯ ನನಗಿಲ್ಲ. ಈ ದಿವಸ ಬೆಳಿಗ್ಗೆ ಸ್ನಾನ ಮಾಡಲಿಕ್ಕೆ ಕೆರೆಗೆ ಹೋಗಿದ್ದೆ. ಅಲ್ಲಿ ಮಡಿವಾಳತಿ ತನ್ನ ಗಂಧರ್ವಸೇನ ಸತ್ತಿದ್ದಾನೆ ಎಂದು ಬಾಯಿ ಬಡಿದುಕೊಂಡು ಒಂದೇ ಸಮನೆ ಅಳುತ್ತಿದ್ದಳು. ಅದನ್ನು ನೋಡಿ ನಾನೂ ಅತ್ತೆ ಗಂಡನ ಬಳಿ ಹೇಳಿದೆ ಎಂದಳು. ಮಂತ್ರಿಗೆ ತಲೆ ಸುತ್ತಿದಂತಾಯಿತು. ಈ ಗಂಧರ್ವಸೇನ ಯಾರು, ತಲೆ ತಲೆ ಚಚ್ಚಿಕೊಂಡ, ಏನೇ ಆಗಲಿ ಎಂದುಕೊಂಡು ಅವರೆಲ್ಲರೂ ಆ ಮಡಿವಾಳತಿಯ ಮನೆಗೆ ಹೋಗಿ ಗಂಧರ್ವಸೇನ ಯಾರು ಎಂದು ಕೇಳಿದರು. ಅವಳು ದುಃಖಿಸತೊಡಗಿದಳು. ಸ್ವಾಮಿ ನನಗೆ ಅದೃಷ್ಟವಿಲ್ಲ, ಈಗಲೂ ನನ್ನ ಹೃದಯ ಅವನಿಗಾಗಿ ಮಿಡಿಯುತ್ತಿದೆ. ಗಂಧರ್ವಸೇನ ನನ್ನ ಪ್ರೀತಿಯ ಕತ್ತೆ, ನನ್ನ ಮಗನಿಗಿಂತಲೂ ಹೆಚ್ಚಾಗಿ ಅವನನ್ನು ಮುದ್ದಿನಿಂದ ಬೆಳೆಸಿದ್ದೆ, ನಮ್ಮ ಎಲ್ಲ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದ. ಸ್ವಾಮಿ ನಿನ್ನೆ ರಾತ್ರಿ ಕಣ್ಣು ಮುಚ್ಕೊಂಡ್ಬಿಟ್ಟ, ನನ್ನ ಹೊಟ್ಟೆ ಮೇಲೆ ಕಲ್ಲು ಹಾಕಿಬಿಟ್ಟ ಎಂದು ಬೊಬ್ಬಿಟ್ಟು ಅತ್ತಳು. ಇದನ್ನು ಕೇಳಿದ ಮಂತ್ರಿ, ಮುಖ್ಯಸ್ಥ, ಅವನ ಹೆಂಡತಿ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡು ಅಲ್ಲಿಂದ ಕಂಬಿಕ್ಕಿತ್ತರು. ನೋಡಿ ಏನಾಯಿತು, ಮಂತ್ರಿಗೆ ಪಡೆಯ ಮುಖ್ಯಸ್ಥ ಹೇಳಲಿಲ್ಲ ಯಾರು ಅಂತ. ಆವಾಗ ಅವನ ಹೆಂಡತಿ ಹತ್ರ ಹೋಗ್ತಾರೆ ಎಲ್ಲರೂ, ಅಂದರೆ ಪಡೆಯ ಮುಖ್ಯಸ್ಥ ಮತ್ತು ಮಂತ್ರಿ. ಅಲ್ಲಿ ಹೋಗಿ ಯಾರಮ್ಮ ಗಂಧರ್ವಸೇನ ಅಂತ ಕೇಳ್ತಾರೆ. ಆಕೆ ಹೇಳ್ತಾಳೆ, ಸ್ವಾಮಿ ಗಂಧರ್ವಸೇನರ ಪರಿಚಯ ನನಗಿಲ್ಲ. ಈ ದಿವಸ ನಾನು ಬೆಳಗ್ಗೆ ಸ್ನಾನ ಮಾಡಲಿಕ್ಕೆ ಕೆರೆ ಕಡೆಗೆ ಹೋಗಿದ್ದೆ.
ಅಲ್ಲಿ ಒಬ್ಬಳು ಮಡಿವಾಳತಿ ಏನು ಮಾಡ್ತಾ ಇದ್ದಳು, ಗಂಧರ್ವಸೇನ ತೀರಿಕೊಂಡ ಅಂಥೇಳಿ ಬಾಯಿ ಬಡ್ಕೊಂಡು ಜೋರಾಗಿ ಅಳ್ತಾ ಇದ್ದಳು. ಅದನ್ನು ನೋಡಿ ನಾನು ಬಂದು ಗಂಡನಿಗೆ ಹೇಳಿದೆ ಅಂತ ಹೇಳ್ತಾಳೆ. ಮಂತ್ರಿಗೆ ಮತ್ತೆ ತಲೆ ಸುತ್ತಿದಂತಾಗುತ್ತೆ. ಅವನು ಹೇಳ್ತಾನೆ ಈ ಗಂಧರ್ವಸೇನ ಯಾರು ಅಂತೇಳಿ ತಲೆ ತಲೆ ಚಚ್ಚಿಕೊಡ್ತಾನೆ. ಏನೇ ಆಗಲಿ ಅಂತ ತೂಕಣೆ ಮಾಡ್ತಾನೆ. ಪಡೆಯ ಮುಖ್ಯಸ್ಥ, ಪಡೆಯ ಮುಖ್ಯಸ್ಥನ ಹೆಂಡತಿ, ಮಂತ್ರಿ ಎಲ್ಲರೂ ಕೂಡಿಕೊಂಡು ಮಡಿವಾಳತಿಯ ಮನೆಗೆ ಬರ್ತಾರೆ. ಅಲ್ಲಿ ಕೇಳ್ತಾರೆ ಗಂಧರ್ವಸೇನ ಯಾರು. ಆಗಾಕಿ ದುಃಖದಿಂದ ಹೇಳ್ತಾಳೆ, ಯಾವ ರೀತಿ ನೋಡಿ, ಸ್ವಾಮಿ ನನಗೆ ಅದೃಷ್ಟವಿಲ್ಲ, ಈಗಲೂ ನನ್ನ ಹೃದಯ ಅವನಿಗಾಗಿ ಮಿಡಿಯುತ್ತಿದೆ. ಗಂಧರ್ವಸೇನ ನನ್ನ ಪ್ರೀತಿಯ ಕತ್ತೆ, ನನ್ನ ಮಗನಿಗಂತಲೂ ಹೆಚ್ಚಾಗಿ ಅವನನ್ನು ಮುದ್ದನಿಂದ ಬೆಳೆಸಿದ್ದೆ, ನನ್ನೆಲ್ಲ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದ. ಸ್ವಾಮಿ ನಿನ್ನೆ ರಾತ್ರಿ ಕಣ್ಣು ಮುಚ್ಕೊಂಡು ಬಿಟ್ಟ, ನನ್ನ ಹೊಟ್ಟೆ ಮೇಲೆ ಕಲ್ಲು ಹಾಕಿಬಿಟ್ಟ ಎಂದು ಬೊಬ್ಬಿಟ್ಟು ಅಳ್ತಾಳೆ. ಗಂಧರ್ವಸೇನನ ಬಗ್ಗೆ ಆಕೆ ಹೇಳ್ತಾಳೆ, ಯಾರೋ ಮಡಿವಾಳತಿ, ಸ್ವಾಮಿ ನನಗೆ ಅದೃಷ್ಟವಿಲ್ಲ, ನನ್ನ ಜೀವನ ಸರಿ ಇಲ್ಲ, ನಾನು ನತದೃಷ್ಟಿ, ಈಗಲೂ ನನ್ನ ಹೃದಯ ಅವನಿಗಾಗಿ, ಯಾರಿಗಾಗಿ, ಗಂಧರ್ವಸೇನಗಾಗಿ ಮಿಡಿಯುತ್ತಿದೆ, ಹಪಹಪಿಸುತ್ತಿದೆ. ಗಂಧರ್ವಸೇನ ಯಾರಂದರೆ ನನ್ನ ಪ್ರೀತಿಯ ಕತ್ತೆ ಅಂತ ಹೇಳ್ತಾಳೆ. ಆಗ ಕೇಳ್ತಾಳೆ ಅಳುತ್ತಾ, ನನ್ನ ಮಗನಿಗಂತಲೂ ಹೆಚ್ಚಾಗಿ ಅವನನ್ನು ಮುದ್ದಿನಿಂದ ಬೆಳೆಸಿದ್ದೆ, ನಮ್ಮೆಲ್ಲ ವ್ಯವಹಾರಗಳನ್ನು ಆತ ನೋಡ್ಕೊಳ್ತಾ ಇದ್ದ, ನಿನ್ನೆ ರಾತ್ರಿ ಏನಾಯಿತು ಗೊತ್ತಿಲ್ಲ, ಕಣ್ಣು ಮುಚ್ಕೊಂಡ್ಬಿಟ್ಟ, ಅಂದರೆ ಸತ್ತೋಗ್ಬಿಟ್ಟ, ನನ್ನ ಹೊಟ್ಟೆ ಮೇಲೆ ಕಲ್ಲು ಹಾಕಿಬಿಟ್ಟ. ಅಂದರೆ ಆ ಕತ್ತೆಯಿಂದ ಆಕೆಯ ಜೀವನ ಸಾಗ್ತಾ ಇತ್ತು, ಆಕೆಗೆ ಸಂಪಾದನೆ ಆಗ್ತಾ ಇತ್ತು, ಹಾಗಾಗಿ ನಿನ್ನೆ ರಾತ್ರಿ ಆತ ಕಣ್ಣು ಮುಚ್ಕೊಂಡಿದ್ದರಿಂದ ನನ್ನ ಹೊಟ್ಟೆ ಮೇಲೆ ಕಲ್ಲೇ ಹಾಕಿದಂಗಾಯಿತು ಅಂತ ಹೇಳ್ತಾಳೆ. ಇದನ್ನು ಕೇಳಿದಂಥ ಮಂತ್ರಿ, ಆಮೇಲೆ ಮುಖ್ಯಸ್ಥ, ಅವನ ಹೆಂಡತಿ ಎಲ್ಲರೂ ತಮ್ಮ ತಮ್ಮ ಮುಖಗಳನ್ನು ಅಥವಾ ಒಬ್ಬರ ಮುಖವನ್ನು ಮತ್ತೊಬ್ಬರು ನೋಡಿಕೊಂಡು ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ಅಂದರೆ ಕಂಬಿ ಕಿತ್ತರು, ಕಾಲುಗಳಿಗೆ ಬುದ್ಧಿ ಹೇಳಿ ವಾಪಸ್ ಹೋಗಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನೋಡಿ ಇಲ್ಲಿ ಚಿತ್ರವನ್ನು ಗಮನಿಸಬಹುದು ನೀವು. ಆಗ ಮಂತ್ರಿ ನೋಡಿ ಅರಮನೆಗೆ ಬಂದು ರಾಜನ ಕಾಲಿಗೆ ಬಿದ್ದು ನಿಜಾಂಶವನ್ನು ಹೇಳಿದ. ಗಂಧರ್ವಸೇನರು ಸತ್ತರೆಂದು ನಾವೆಲ್ಲ ಶೋಕಿಸಿದೆವಲ್ಲ, ಅದು ಬೇರೆ ಯಾರೂ ಅಲ್ಲ, ಮಡಿವಾಳತಿಯ ಪ್ರೀತಿಯ ಕತ್ತೆ ಎಂದು ಹೇಳಿದ. ರಾಜ ಅವನಿಗೆ ಹಿಗ್ಗಾಮುಗ್ಗ ಬೈದನು, ಆದರೆ ಶಿಕ್ಷಿಸದೆ ಬಿಟ್ಟು ಬಿಟ್ಟ. ಈ ಸುದ್ದಿ ಅಂತಃಪುರದ ರಾಣಿಯರ ಕಿವಿಗೂ ಮುಟ್ಟಿತು. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು ಎನ್ನುವಂತೆ ರಾಜ ಮತ್ತು ಅವನ ಆಸ್ಥಾನಿಕರ ಮೂರ್ಖತನಕ್ಕಾಗಿ ರಾಣಿಯರು ತಮ್ಮ ಪಕ್ಕೆಲುಬುಗಳು ನೋಯುವವರೆಗೂ ನಗುತ್ತಲೇ ಇದ್ದರು. ನೋಡಿ ಮಂತ್ರಿ ಅರಮನೆಗೆ ಬರ್ತಾನೆ, ಗಂಧರ್ವಸೇನ ಯಾರು ಅನ್ನೋದು ಅವನಿಗೆ ಗೊತ್ತಾಯಿತು. ಬಂದು ರಾಜನಿಗೆ ಮೊದಲು ಕಾಲಿಗೆ ನಮಸ್ಕಾರ ಮಾಡ್ತಾನೆ. ಕಾಲಿಗೆ ಬಿದ್ದು ಏನು ಮಾಡ್ತಾನೆ, ನಿಜಾಂಶವನ್ನು ಅಂದರೆ ಗಂಧರ್ವಸೇನ ಯಾರು ಅನ್ನೋದನ್ನು ಹೇಳ್ತಾನೆ. ಅಂದರೆ ಯಾವ ರೀತಿ ಹೇಳ್ತಾನೆ ನೋಡಿ, ಗಂಧರ್ವಸೇನರು ಸತ್ತಿದ್ದೆವು ಅಂತ ನಾವೆಲ್ಲ ಶೋಕವನ್ನು ಆಚರಣೆ ಮಾಡಿದ್ದೀವಲ್ಲ, ಅದು ಬೇರೆ ಯಾರೂ ಅಲ್ಲ ಮಹಾರಾಜರೇ, ಅದು ಮಡಿವಾಳತಿ ಸಾಕಿರತಕ್ಕಂಥ ಒಂದು ಪ್ರೀತಿಯ ಕತ್ತೆ ಅಂದಾಗ ರಾಜನಿಗೆ ಸ್ವಲ್ಪ ಸಿಟ್ಟು ಬಂದು ಏನು ಮಾಡ್ತಾನೆ, ಹಿಗ್ಗಾಮುಗ್ಗ ಬೈತಾನೆ. ಬೈದು ಆದರೆ ಅವನಿಗೆ ಯಾವುದೇ ಶಿಕ್ಷೆಯನ್ನು ಕೊಡದೆ ಬಿಟ್ಟುಬಿಡ್ತಾನೆ. ಈ ಸುದ್ದಿ ಅಂತಃಪುರದಲ್ಲಿರ್ತಕ್ಕಂಥ ರಾಣಿಯರ ಕಿವಿಗೂ ಮುಟ್ತದ. ಆವಾಗ ಅವ್ರು ಹೇಳ್ತಾರೆ, ಒಂದು ಕಿವಿ ಅಥವಾ ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು ಅನ್ನುವಂತೆ ರಾಜ ಮತ್ತು ಈ ರಾಜನ ಆಸ್ಥಾನದಲ್ಲಿರ್ತಕ್ಕಂಥ ಎಲ್ಲ ಸೇವಕ ಅಥವಾ ಆಸ್ಥಾನಿಕರ ಮೂರ್ಖತನವನ್ನು ಒಂದು ನೆನಪನ್ನು ಮಾಡಿಕೊಂಡು ರಾಣಿಯರು ತಮ್ಮ ಪಕ್ಕೆಲುಬುಗಳು ನೋಯುವವರೆಗೂ ನಗುತ್ತಲೇ ಇರ್ತಾರೆ. ಮಕ್ಕಳೇ ನೆನಪಿಟ್ಕೊಳ್ಳಿ, ಯಾರೋ ಒಂದು ವಿಷಯವನ್ನು ನಮಗೆ ಹೇಳಿದರೆ ಅದನ್ನು ತಕ್ಷಣ ಇನ್ನೊಬ್ಬರಿಗೆ ನಾವು ಹೇಳಲಿಕ್ಕೆ ಹೋಗಬಾರದು. ಅದರಲ್ಲಿ ಸತ್ಯಾಂಶ ಇದೆಯಾ ಅಥವಾ ಸುಳ್ಳಿದೆಯಾ ಅದನ್ನು ಪರೀಕ್ಷೆ ಮಾಡಿ ನಂತರ ನಾವು ಆ ವಿಷಯವನ್ನು ಬೇರೆಯವರಿಗೆ ಹೇಳಬೇಕು. ಇಲ್ಲಾದರೆ ಅನಾಹುತಗಳು ನಡೆಯಬಹುದು ಅಥವಾ ಇಂತಹ ಸನ್ನಿವೇಶಕ್ಕೆ ಅಥವಾ ಹಾಸ್ಯ ಸನ್ನಿವೇಶಕ್ಕೆ ದಾರಿಯನ್ನು ಮಾಡಿಕೊಡಬಹುದು. ಆದ್ದರಿಂದ ತಾವೆಲ್ಲರೂ ಯಾರಾದರೂ ನಿಮಗೆ ವಿಷಯವನ್ನು ಹೇಳ್ತಾ ಇದ್ದರೆ ಅದು ಎಷ್ಟು ಸತ್ಯ ಅನ್ನೋದನ್ನು ಮೊದಲು ನೀವು ಆಲೋಚನೆ ಮಾಡೋದನ್ನು ರೂಢಿಸ್ಕೋಬೇಕು ಅನ್ನೋದನ್ನು ಈ ಒಂದು ಪಾಠದಲ್ಲಿ ನಾವು ತಿಳಿದುಕೊಳ್ತೀವಿ. ಇನ್ನು ನೀವೆಲ್ಲರೂ ಈ ಪಾಠದಲ್ಲಿರತಕ್ಕಂಥ ಒತ್ತಕ್ಷರಗಳನ್ನು ಸುಮಾರು ಎಷ್ಟು 200 ಒತ್ತಕ್ಷರಗಳನ್ನು ಇದರಲ್ಲಿ ನೀವು ಹುಡುಕಿ ಬರೆಯಬೇಕು. ಈ ಒಟ್ಟಾರೆ ಪಾಠದಲ್ಲಿ 200 ಒತ್ತಕ್ಷರಗಳು ಸಿಗುತ್ತವೆ, ಅವುಗಳನ್ನು ಬರೆದು ನಮಗೆ ಕಳುಹಿಸಬೇಕು. ಎಲ್ಲರಿಗೂ ಧನ್ಯವಾದ.